ಅಮೆಜಾನ್ ಪ್ರೈಮಲ್ಲಿ ಒಂದು ವೆಬ್ ಸೀರೀಸ್ ಬಂದಿದೆ, ಹ್ಯಾಪಿ ಫ್ಯಾಮಿಲಿ ಕಂಡೀಷನ್ ಸಪ್ಲೈ ಅಂತ. ವೆಬ್ ಸೀರೀಸಲ್ಲಿ ಕಥೆ ನಡೆಯೋದು ಒಂದು ಜಾಯಿಂಟ್ ಫ್ಯಾಮಿಲಿ ಮಧ್ಯೆ. ಆ ಜಾಯಿಂಟ್ ಫ್ಯಾಮಿಲಿಯಲ್ಲಿ ಅಜ್ಜ ಅಜ್ಜಿ, ಮಗ ಮಗಳು, ಮೊಮ್ಮಗ ಮೊಮ್ಮಗಳು, ಮೊಮ್ಮಗನ ಸೊಸೆ, ಸೊಸೆಗೊಂದು ಮಗ, ಈ ಥರ ಒಂದು ಜಾಯಿಂಟ್ ಫ್ಯಾಮಿಲಿ. ಶುರುವಿಂದ ಕೊನೆಯ ತನಕ ಅದೆಷ್ಟು ಕಾಮಿಡಿಯಾಗಿ ತಗೊಂಡು ಹೋಗಿದ್ದಾರೆ ಅಂದರೆ, ಇತ್ತೀಚಿನ ದಿನಗಳಲ್ಲಿ ದಿನಗಳನ್ನು ಬಿಟ್ಟಾಕಿ ಲಿಟ್ರಲಿ ಬಿಲೀವ್ ಮೀ, ಇತ್ತೀಚಿನ ವರ್ಷಗಳಲ್ಲಿ ಅಂಥದ್ದೊಂದು ಅದ್ಭುತ ಕಾಮಿಡಿ ಸೀರೀಸನ್ನು ನಾನು ನೋಡೇ ಇರಲಿಲ್ಲ. ಸೀರೀಸ್ ಬಿಡಿ, ಸಿನಿಮಾ ಕೂಡ ಅದಕ್ಕೆ ಕಂಪೇರ್ ಮಾಡೋಕ್ಕೆ ಆಗಲ್ಲ. ಅಷ್ಟು ಬ್ಯೂಟಿಫುಲ್ ಆದ ಒಂದು ಬೆಸ್ಟ್ ಕಾಮಿಡಿಯನ್ನು ನಾನು ಅಲ್ಲಿ ಕಂಡೆ. ಒಂದು ಫ್ಯಾಮಿಲಿ ಒಳಗೆ ನಡೆಯುವಂತಹ ತಿಕ್ಕಾಟಗಳು, ಜಂಜಾಟಗಳು ಹಾಗೂ ಜನ್ರೇಷನ್ ಗ್ಯಾಪ್, ಇದನ್ನ ಇಟ್ಕೊಂಡು ಕಥೆಯನ್ನು ಹಿಡಿದಿದ್ದಾರೆ. ತುಂಬ ಸ್ಪೀಡಾಗಿ ಪ್ರತಿ ಎಪಿಸೋಡ್ಗಳು ಖಾಲಿಯಾಗ್ತಾ ಹೋಗ್ಬಿಡುತ್ತೆ. ಅದರಲ್ಲೂ ಆ ಇಡೀ ತಾರಾಗಣದಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಅಜ್ಜಿ ಕ್ಯಾರೆಕ್ಟ್ರು. ಅದೆಂಥ ಕ್ಯಾರೆಕ್ಟ್ರು, ಅದೆಂಥ ನಟನೆ, ಅದೆಂಥ ಟೈಮಿಂಗು ಅಂದರೆ ಆ ಅಜ್ಜಿ ಮೇಲೆ ಲವ್ ಆಗ್ಬಿಡುತ್ತೆ. ಸೀರಿಯಸ್ಲಿ ನಾನಂತೂ ತುಂಬ ಇಷ್ಟಪಟ್ಟೆ ಈ ವೆಬ್ ಸೀರೀಸನ್ನು. ನನಗೆ ಇನ್ನೂ ತುಂಬಾ ಗಮನ ಸೆಳೆದಿದ್ದು ಅಂದರೆ, ಈ ಹಾಸ್ಯ ಅಂದರೆ ಡಬಲ್ ಮೀನಿಂಗ್ ಅಂದ್ಕೊಂಡು ಡಬಲ್ ಮೀನಿಂಗ್ ತುರ್ಕಕ್ಕೆ ಹೋಗ್ತಾರಲ್ಲ, ಅದರ ಹೊರತಾಗಿ ಸಿಚುವೇಶ್ನಲ್ ಕಾಮಿಡಿಗಳು ಮತ್ತು ಒಂದು ಕ್ಯಾರೆಕ್ಟರ್ ಮ್ಯಾನರಿಸಮ್ ಇರುತ್ತೆ. ಅದರ ಮೇಲೆ ಕಟ್ಟಿಕೊಡುವ ಡೈಲಾಗ್ಗಳು, ಆ ಡೈಲಾಗ್ಗಳ ಟೈಮಿಂಗು, ಈ ನಿಮ್ಮ ನಗುವಿಗೆ ಒಂದು ಸಣ್ಣ ಗ್ಯಾಪೇ ಕೊಡೋದಿಲ್ಲ. ಒಂದು ತುಂಬ ಚೆನ್ನಾಗಿ ತಗೊಂಡೋಗಿರೋದು, ಒಂದು ಸೀನ್ ಹೇಳಬೇಕು ಅಂದರೆ, ತುಂಬ ಒಟ್ಟಾಗಿ ಬಾಳ್ತಾ ಇರುವಂಥ ಜಾಯಿಂಟ್ ಫ್ಯಾಮಿಲಿಯಲ್ಲಿ ಮಗ ಸೊಸೆ ಬೇರೆದೊಂದು ಫ್ಲ್ಯಾಟನ್ನು ಖರೀದಿ ಮಾಡಿರ್ತಾರೆ. ಅಪ್ಪನಿಗೆ ಹೇಳೋಕ್ಕೆ ಧೈರ್ಯ ಇಲ್ಲ. ಅಂದರೆ ಜೇನುಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ ಅನ್ನೋ ಥರ ಬದುಕ್ತಾ ಇರ್ತಾರಲ್ಲ, ಹೆಂಗೆ ಹೇಳೋದು ಹೆಂಗೆ ಹೇಳೋದು ಅಂತ ಫ್ಲ್ಯಾಟ್ ತಗೊಂಡು ಒಂದು ವರ್ಷ ಆಗಿರುತ್ತೆ, ಅಪ್ಪಂಗೆ ಹೇಳಿರಲ್ಲ. ಬಟ್ ಊರವರಿಗೆಲ್ಲರಿಗೂ ಆ ವಿಚಾರ ಗೊತ್ತಿರುತ್ತೆ. ಆ ಊರವರಿಗೆಲ್ಲ ಗೊತ್ತಿರುತ್ತೆ ಅನ್ನೋ ವಿಚಾರ ಅಪ್ಪನಿಗೆ ಕ್ರಮೇಣ ಗೊತ್ತಾಗ್ತಾ ಹೋಗುತ್ತಲ್ಲ, ಅದಂತೂ ಸೈಕ್ ಕಾಮಿಡಿ. ಅದೆಷ್ಟು ಫನ್ನಿ ಆಗಿದೆ ಅಂದರೆ ನಿಜ ಅದನ್ನು ನೋಡಿನೇ ಅನುಭವಿಸ್ಬೇಕು. ಅದಾದಮೇಲೆ ಕೆಲವೊಂದು ಕಡೆ ಕಥೆ ಎಮೋಷನ್ ಆಗುತ್ತೆ, ಬಟ್ ಆ ಎಮೋಷ್ನಲ್ ಆಗೋ ಟೈಮಲ್ಲಿ ಒಂದು ಕಾಮಿಡಿ ಪಂಚ್ ಇರುತ್ತೆ. ಈ ಮಗ ಏನಕ್ಕೆ ಹಿಂಗೆ ಮಾಡಿದೆ, ಏನಕ್ಕೆ ಹಂಗೆ ಮಾಡಿದೆ ಅಂತ ಅಪ್ಪನಿಗೆ ಒಂದು ವಿವರಣೆ ಕೊಡ್ತಿದೆ. ಅದು ಆ್ಯಕ್ಚುಲಿ ತುಂಬ ಎಮೋಷ್ನಲ್ ಸೀನ್ ಅದು. ಅದ್ರ ಮಧ್ಯ ಒಂದು ಕಟ್ ಆಗದೆ ಇರೋ ಕಾಲಿಂದ ಒಂದು ಕಾಮಿಡಿ ಇದೆ, ಆ ಸೀನ್ ಜೊತೆಗೆ ಬ್ಲೆಂಡ್ ಮಾಡಿದ್ದಾರೆ. ಲಿಟ್ರಲಿ ತುಂಬ ನಗು ಬರುತ್ತೆ, ಇವಾಗ ನೆನಪು ಮಾಡಿಕೊಂಡ್ರು ಕೂಡ ಹುಚ್ಚದೆ ನಗಣ ಅನಿಸುತ್ತೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಇನ್ ಕೇಸ್ 10 ಮಾರ್ಕ್ಸಿಗೆ ಎಷ್ಟು ಮಾರ್ಕ್ಸ್ ಕೊಡ್ತೀರಾ ಅಂದರೆ, ಕಣ್ಣು ಮುಚ್ಕೊಂಡು 9 ಅಂತೂ ಕೊಡ್ತೀನಿ ನಾನು. ನನಗೆ ಹಿಂದಿ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ, ಅರ್ಥ ಆಗುತ್ತೆ ಕೆಲವೊಂದು ಪರ್ಟಿಕ್ಯುಲರ್ ವರ್ಡ್ಗಳ ಅರ್ಥ, ದೇವರನೇ ಗೊತ್ತಿಲ್ಲ, ಸಿಚುವೇಶನ್ ಅರ್ಥ ಆಗುತ್ತೆ, ಸೀನ್ ಅರ್ಥ ಆಗುತ್ತೆ, ಕೆಲವೊಂದು ಲೈನ್ಸ್ ಅಂತೂ ಖಂಡಿತ ಅರ್ಥ ಆಗುತ್ತೆ. ಬಟ್ ನಾನು ಇಷ್ಟು ಎಂಜಾಯ್ ಮಾಡಿದ್ದೀನಿ ಅಂದರೆ, ಇನ್ನೂ ಯಾರಾದರೂ ಪೂರ್ತಿಯಾಗಿ ಹಿಂದಿ ಬರೋ ಪಂಡ್ರಿದ್ರೆ ನೀವೆಷ್ಟು ಎಂಜಾಯ್ ಮಾಡಬೇಡ ಅಂತ ನನಗೆ ಈಗಲೇ ಹೊಟ್ಟೆ ಉರಿತಾ ಇದೆ.